ಹಾಯ್ ಸ್ನೇಹಿತರೆ, ಮುಂಜಾನೆ ಎದ್ದ ತಕ್ಷಣ ಟೀ ಕುಡಿದ್ರೆ ಅದರ ಮಜಾನೇ ಬೇರೆ ಇರುತ್ತದೆ. ಆದರೆ ನೀವು ಒಂದು ಕ್ಷಣ ಥಿಂಕ್ ಮಾಡಿ ನೋಡಿದ್ದೀರಾ, ಮುಂಜಾನೆ ಸಮಯ ಖಾಲಿ ಹೊಟ್ಟೆಯಲ್ಲಿ ಟೀ ಕುಡಿದ್ರೆ ಅದರ ಪರಿಣಾಮ ನಿಮ್ಮ ದೇಹದಲ್ಲಿ ಯಾವ ರೀತಿ ಬೀರುತ್ತದೆ ಅಂತ. ಆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ನಿಮ್ಮಲ್ಲಿ ನನ್ನ ಒಂದು ಚಿಕ್ಕ ರಿಕ್ವೆಸ್ಟ್ ಏನೆಂದರೆ ಈ ವಿಡಿಯೋನ ಕೊನೆಯ ತನಕ ನೋಡಿ, ಯಾಕಂದರೆ ಈ ವಿಡಿಯೋದಿಂದ ಅದೆಷ್ಟು ಜನರಿಗೆ ಲಾಭ ಆಗುತ್ತೆ ಅಂತ ಯಾರಿಗೂ ಗೊತ್ತು. ಇವತ್ತಿನ ದಿನಗಳಲ್ಲಿ ನಾವು ಎಷ್ಟೇ ಗಮನ ಕೊಟ್ಟರು ಇಂಥ ಹಲವಾರು ಚಟಗಳು ನಮ್ಮ ಶರೀರವನ್ನು ಅನಾರೋಗ್ಯಕ್ಕೆ ಕೊಂಡೊಯ್ಯುತ್ತವೆ. ಅವುಗಳ ಬಗ್ಗೆ ನಮಗೆ ತಿಳಿಯುವುದೇ ಇಲ್ಲ. ಸ್ನೇಹಿತರೆ, ಖಾಲಿ ಹೊಟ್ಟೆಯಲ್ಲಿ ಟೀ ಕುಡಿಯುವುದರಿಂದ ಅಥವಾ ಕಾಫಿ ಕುಡಿಯುವುದರಿಂದ ಏನೆಲ್ಲ ಹಾನಿಯಾಗುತ್ತದೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಮುಂಜಾನೆ ಸಮಯ ಎದ್ದಾಗ ನಮ್ಮ ಶರೀರಕ್ಕೆ ಶಕ್ತಿ ಬರಲು ಕಾರ್ಬೋಹೈಡ್ರೇಟ್ ಮತ್ತು ಪ್ರೋಟೀನ್ನ ಅವಶ್ಯಕತೆ ಇರುತ್ತದೆ. ಯಾಕೆಂದರೆ ನಾವು ರಾತ್ರಿ ಸೇವಿಸಿದ ಆಹಾರ ಅದು ಪಚನವಾಗಲಿ ಅಂತ. ಆದರೆ ಆ ಸಮಯದಲ್ಲಿ ಮುಂಜಾನೆ ಹೊತ್ತು ಖಾಲಿ ಹೊಟ್ಟೆಯಲ್ಲಿ ಟೀ ಅಥವಾ ಕಾಫಿ ಕುಡಿದರೆ ಅದರಲ್ಲಿರುವ ಕೆಫಿನ್ ಅಂಶದ ಕಾರಣ ನಮ್ಮ ಶರೀರಕ್ಕೆ ಅದು ತುಂಬಾ ಹಾನಿ ಉಂಟು ಮಾಡುತ್ತದೆ. ಟೀಯಲ್ಲಿನ ಅಸಿಡಿಟಿ ಪ್ರಮಾಣವು ನಮ್ಮ ಹೊಟ್ಟೆಯಲ್ಲಿ ಅಸಿಡಿಟಿ ಪ್ರಮಾಣವನ್ನು ಹೆಚ್ಚಿಸುತ್ತದೆ. ಒಂದು ವೇಳೆ ನಿಮ್ಮ ಹೊಟ್ಟೆ ಸರಿ ಇಲ್ಲ ಅಂದರೆ ಅದರಿಂದ ಬೇರೆ ಬೇರೆ ಕಾಯಿಲೆಗಳು ಕೂಡ ಉಂಟಾಗುತ್ತವೆ. ಮುಂಜಾನೆ ಸಮಯ ಖಾಲಿ ಹೊಟ್ಟೆಯಲ್ಲಿ ಹಾಲಿನಿಂದ ಮಾಡಿದ ಟೀ ಅಥವಾ ಬ್ಲ್ಯಾಕ್ ಟೀ ಕುಡಿಯುವುದಾಗಲಿ ಒಳ್ಳೆಯದಲ್ಲ. ಒಂದು ವೇಳೆ ಖಾಲಿ ಹೊಟ್ಟೆಯಲ್ಲಿ ಕುಡಿದರೆ ಆಂಟಿ ಆಕ್ಸೈಡ್ನಂತಹ ಅಂಶಗಳು ಹಾಳಾಗುತ್ತವೆ. ಈ ಕಾರಣದಿಂದ ಹೊಟ್ಟೆ ನೋವು, ಸುಸ್ತಿನಂತಹ ಅನುಭವ ಹಾಗೂ ಗ್ಯಾಸ್ ಟ್ರಬಲ್ಗಳು ಉಂಟಾಗುತ್ತವೆ. ಖಾಲಿ ಹೊಟ್ಟೆಯಲ್ಲಿ ಟೀ ಕುಡಿದ್ರೆ ನಿಮ್ಮ ಶರೀರದಲ್ಲಿ ಪ್ರೋಟೀನ್ ಅಂಶವು ಸರಿಯಾಗಿ ಉಳಿಯುವುದಿಲ್ಲ. ಇದರಿಂದ ಪ್ರೋಟೀನ್ ಅಂಶವು ಕಡಿಮೆ ಆಗುತ್ತದೆ. ಹಾಗೆ ಕೂದಲು ಉದುರುವುದು, ಕಣ್ಣಿನ ದೋಷ ಹಾಗೂ ಸೊಂಟ ನೋವು ಇತ್ಯಾದಿಗಳು ಕಂಡು ಬರುತ್ತವೆ. ಹಾಗೆ ಶರೀರದಲ್ಲಿ ಕೊಜ್ಜಿನ ಅಂಶ ಕೂಡ ಹೆಚ್ಚಾಗುತ್ತದೆ. ಹಾಗೆ ಖಾಲಿ ಹೊಟ್ಟೆಯಲ್ಲಿ ಟೀ ಕುಡಿಯುವುದಾಗಲಿ ಕಾಫಿ ಕುಡಿಯುವುದಾಗಲಿ ಪುರುಷರಲ್ಲಿ ಪ್ರೋಸ್ಟೇಟ್ ಕ್ಯಾನ್ಸರ್ ಕೂಡ ಉಂಟಾಗುತ್ತದೆ. ಅದರಿಂದ ನೀವು ಖಾಲಿ ಹೊಟ್ಟೆಯಲ್ಲಿ ಟೀ ಕುಡಿಯುತ್ತಿದ್ದರೆ ಅದನ್ನ ಇವತ್ತೇ ನಿಲ್ಲಿಸಿ. ಒಂದು ವೇಳೆ ನೀವು ಟೀ ಅನ್ನ ಕುಡಿಯಲೇಬೇಕಂತ ಇದ್ದರೆ ಮೊದಲು ಖಾಲಿ ಹೊಟ್ಟೆಯಲ್ಲಿ ಒಂದು ಸ್ವಲ್ಪ ನೀರನ್ನು ಕುಡಿದು ನಂತರ ಟೀನಲ್ಲಿ ಏನಾದರೂ ತಿಂದು ಟೀಯನ್ನು ಸೇವಿಸಿ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆನ ವಿಡಿಯೋ ಕೆಳಗಡೆ ಕಾಮೆಂಟ್ ಹಾಕಿ ತಿಳಿಸಿ ಹಾಗೂ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ